ಸಾಯಿ ಆಟೋ ಗ್ಯಾರೇಜ್ ಅವರು ಈ ಎಲ್ಲ ಬೈಕ್ಗಳು ರಿಪೇರ್ ಮಾಡ್ತಾರಲ್ಲ, ಒಂದು ಬೈಕ್ ಚಾರ್ಜ್ ಮಾಡ್ತಾರೆ ಗೊತ್ತಾ ನಿಮಗೆ? ಅವ್ರನ್ನ ಕೇಳೋಣ. ಅಣ್ಣ ನಮಸ್ತೆ. ನಮಸ್ತೆ ಅಣ್ಣ, ನಿಮ್ಮ ಹೆಸರು? ನಾಗರಾಜ್. ಅಣ್ಣ, ಪರ್ ಡೇ ಎಷ್ಟು ಬರ್ತಾರೆ ಬೈಕು 2-3 ಹಂಗೆ ಬರ್ತಾವೆ. 3 2 3 4 ಒಂದು ಬೈಕ್ ಚಾರ್ಜ್ ಮಾಡ್ತಾರೆ? 500 ಸಣ್ಣ ಕೆಲಸ ಇದ್ದರೆ 200 ಹಂಗೆ ಮಾಡ್ತೀವಿ. ಅಣ್ಣ, ಎಷ್ಟು ವರ್ಷ ಮಾಡೋಕ್ಕೈತೆ? ನಾನು 15 ಇಯರ್ಸ್ ಆಯ್ತು, 15 ವರ್ಷ ಆಯ್ತು. ಅಣ್ಣ, ನಿಮ್ಮ ಖರ್ಚು ಏನು ಬರ್ತದೆ? ಸರ್, ಶಾಪ್ ರೆಂಟ್ ಬಂದು 4200, ಮಾಮೂಲಿ ಕರೆಂಟ್ ಬಿಲ್ಲು ಎಲ್ಲ ಸೇರಿ ಒಂದು 5000 ತಗೊಂಡು ಬರ್ತದೆ. ಸರಿ, ಸಾಯಂಕಾಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಈ ಅಣ್ಣವರು ಡೈಲಿ 4 ಬೈಕ್ ರಿಪೇರ್ ಮಾಡಿದ್ರು ಪರ್ ಡೇ 12 ರೂಪಾಯಿ ಆಗುತ್ತೆ. ಮಂತ್ಲಿಗೆ 32,200 ರೂಪಾಯಿ ಆಗುತ್ತೆ. ಇವ್ರ ಎಕ್ಸ್ಪೆನ್ಸಸ್, ರೆಂಟು ಎಲ್ಲ ಹೋದ್ರು ಇವ್ರ ಮಂತ್ಲಿಗೆ ಆ್ಯಾವ್ರೇಜ್ ಆಗಿ 25,000 ಮೇಲೇನೆ ಆಗ್ಬೋದಂತೆ.